ಯಾದವ ರಾಕ್ಷೋಹಿಣಿ ಸೈನ್ಯವು ನನ್ನ ಪಕ್ಷವನ್ನು ವಹಿಸಿತು. ಇನ್ನು ಈ ಮಲ್ಲನನ್ನು ಎದುರಿಸಬಲ್ಲ ವೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು. ಆರು ಎನ್ನೆದುರಿಸಬಲ್ಲವರು, ಆರು ಎನ್ನೆದುರಿಸಬಲ್ಲವರು ಈ ಜಲದಂಕ ಮಲ್ಲನ್. ಆರು ಎನ್ನೆದುರಿಸಬಲ್ಲವರು. ಗುಡುಗಿ ಬ್ರಹ್ಮಾಂಡವ ನಡುಗಿಸಿ, ಗುಡುಗಿ ಬ್ರಹ್ಮಾಂಡವ ನಡುಗಿಸಿ ಬರದಿ ಹಾಳುವೆ ಭರತ ಕಂಡವ. ಬರದಿ ಹಾಳುವೆ ಭರತ ಕಂಡವ, ಅದಮರ ಸಕ್ಕನು ಅಡಗಿಸಿ ಬರುವೆ. ಅದಮರ ಸೊಕ್ಕನು ಅಡಗಿಸಿ ಬರುವೆ. ಆರು ಎನ್ನೆದುರಿಸಬಲ್ಲವರು ಈ ಚಲದಂಕ ಮಲ್ಲ. ಆರು ಯಾರು ಯಾರು ನನ್ನನ್ನು ಇರಿಸಬಲ್ಲವರು? ಧರ್ಮರಾಯನೇ, ಅರ್ಜುನನೇ, ಭೀಮಸೇನನೇ? ಆರು ಎನ್ನೆದುರಿಸಬಲ್ಲವರು ಈ ಜಲದಂಕ ಮಲ್ಲನ್. ಆರು ಎನ್ನೆದುರಿಸಬಲ್ಲವರು. ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣಸಖನೂ ಆದ ಶ್ರೀಕೃಷ್ಣ ಪರಮಾತ್ಮನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿದರೆಗೆ, ಹರಡಿದ ಕಾಂತಿಯ ಕರುಣದಿದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವನು ನೀಡಿದ ಯದುಪತಿ, ಅಭಯವನು ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂದಮ ಪಾಲಿಕ ದೇವನೆನಿಸಿದ, ಇಂದಮ ಪಾಲಿಕ ದೇವನೆನಿಸಿದ, ಧನ್ಯತೆಯಾಂತೆವು ಪುಣ್ಯೋದಯದಿ, ಧನ್ಯತೆಯಾಂತೆವು ಪುಣ್ಯೋದಯದಿ, ರಾಧಾ ರಮಣ ಕೈವಚನ, ರಾಧಾ ರಮಣ ಕೈವಚನ, ಅಭಯವನು ನೀಡಿದ ಯದುಪತಿ, ಅಭಯವನು ನೀಡಿದ, ಅಭಯವನು ನೀಡಿದ ಯದುಪತಿ, ಅಭಯವನು ನೀಡಿದ ಯದುಪತಿ. ಅರ್ಜುನ, ಪರಮಾತ್ಮ, ಅರ್ಜುನ ಎಂತಹ ಕಾರ್ಯವನ್ನು ಮಾಡಿದೆ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬೆಸಿಟು ವರೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದೆ ರಣಧುರಂಧರನಾಗಿ ಮೆರೆಯುವ ಅಣ್ಣ ಬಲರಾಮ ಸಹಿತ ಅಕ್ಷೋಹಿಣಿ ಯಾದವ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಾಯುಧನು ನಿರಸ್ತ್ರನಾದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ದೇವ. ಪರಮಾತ್ಮ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು.
ನಿನ್ನೀ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನೂ ನೋಡುವೆನು, ಶತ್ರುಗಳು ನೋಡುವರು. ಅಷ್ಟೇ ಏಕೆ, ಇಡೀ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಪರಮಾತ್ಮ, ನನ್ನನ್ನು ದೇವರು ದೇವರು ಎಂದು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆ ನನ್ನಲ್ಲೇನು ಕಂಡೆ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂತಹ ಇಂದ್ರಜಾಲವೇಕೆ ದೇವ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬರದಿ. ಮುರಹರಿ ನಿನ್ನಯ ಒಲುಮೆಯ ಬರದಿ, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇ ಕಟು ವಿಜಯ, ವಿಜಯ ಕಾತುರವೇ ಕಟು ವಿಜಯ. ಕರದೊಳು ಗಾಂಧೀವ ವಿಜಯೋ ನುಡದಿ, ಕರದೊಳು ಗಾಂಧೀವ ವಿಜಯೋ ನುಡದಿ. ಎದೆಗೆಡದಿರು ಜೋತೆ ಕಡುದಿರಲಿ, ಎದೆಗೆಡದಿರು ಜೋತೆ ಕಡುದಿರಲಿ. ಕಾತುರವೇ ಕಟು ವಿಜಯ, ವಿಜಯ ಕಾತುರವೇ ಕಟು ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ವಿಜಯಕ್ಕೆ ಕಾರಣ ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಭವ ನಿನ್ನಯ ದಯದಿ, ದಯದಿ ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಮನದನು ಮಾನವ ವಿಜಯ, ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇ ಪಡೆಯುವುದು.
ಸಾಧಿಸು ಕಾರ್ಯವ ಭಯವೇತಕ್ಕೆ ಇಂದು. ಸಾಧಿಸು ಕಾರ್ಯವ ಭಯವೇತಕ್ಕೆ ಇಂದು. ಕಾತುರವೇತಕೋ ವಿಜಯ ವಿಜಯ ಕಾತುರವೇತಕೋ ವಿಜಯ ವಿಜಯ ಮಾಧವ ವಿಜಯ ಮಾಧವ ವಿಜಯ ಅರ್ಜುನ ಪರಮಾತ್ಮ, ಅಂತೂ ಒಳ್ಳೆಯ ಮಾತುಗಳಿಂದಲೇ ನೀನು ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿಯೇ ಮಾಡಿಕೊಂಡೆ. ಭಕ್ತರ ಅಭೀಷ್ಟೆಯನ್ನು ನೆರವೇರಿಸುವುದೇ ನನ್ನ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಅಣ್ಣ ಧರ್ಮರಾಜನಿಗೆ ತಿಳಿಸು. ಹೋಗಿ ಬಾ, ಶುಭವಾಗಲಿ. ಧನ್ಯನಾದೆನು ದೇವ, ಧನ್ಯನಾದೆನು. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಧನ್ಯನಾದೆನ ಹರಿಯೇ, ಧನ್ಯನಾದೆನ ಮನ್ಯನಾದೆನೆಂದು ತವ ಕರುಣೆಯ ಮನಸ್ಸು. ಮನ್ಯನಾದೆನೆಂದು ತವ ಕರುಣೆಯ ಬಲದಿ, ಧನ್ಯನಾದೆನ ಹರಿಯೇ, ಧನ್ಯನಾದೆನ ಪರಿಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆವು ನಾವು ದೇವ. ಪರಮಾತ್ಮ ಪರಿಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆವು ನಾವು ದೇವ. ಹರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನಾಗಿರುವೆ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನಾಗಿರುವೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಸದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಧರ್ಮವ ಪೊರೆವೇ ದೇವ. ಪರಮಾತ್ಮ ಸದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಧರ್ಮವ ಪೊರೆವೇ ದೇವ. ಮಾಧವನೆ ನೀಯನ ಗೊಲಿರು ಸಾರಥಿಯ ರೂಪವ ಧರಿಸಿದನೆ. ಮಾಧವನೆ ನೀಯನ ಗೊಲಿರು ಸಾರಥಿಯ ರೂಪವ ಧರಿಸಿದನೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಮಾನ್ಯನಾದೆನೆಂದು ತಮ್ಮ ತವ ಕರುಣೆಯ ಬಲದಿ. ಮಾನ್ಯನಾದೆನೆಂದು ತಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ.
ಭಾಮಿನಿ. ಪ್ರಿಯ ಭಾವೇಗ ಮನಮೋಹನ, ಪ್ರಿಯ ಭಾವೇಗ ಮನಮೋಹನ, ಭಾವೇಗ ಪ್ರಿಯ ಭಾವೇಗ ಸ್ವಾಮಿ ಭಾವೇಗ ಮನಮೋಹನ. ದೇವ ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದ್ರವೇ, ಏನಿ ಮಹಾನಂದವೇ. ಭಾಮಿನಿ, ಏನಿ ಕಾಮೋದ, ಏನಿ ಮೌರಜನಾದ, ಏನಿದಿ ಓಂ ನಾದ, ಏನಿ ವಿನೋದ. ಏನಿರುತ್ತಾಮೋದ, ಏನಿ ಮೌರಜನಾದ, ಏನಿದಿ ಓಂ ನಾದ, ಏನಿ ವಿನೋದ, ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ, ಏನಿ ಮಹಾನಂದವೇ. ಪರಮಾತ್ಮ ನಾನಾ ರಾಗದ, ನಾನಾ ಭಾವದ, ನಾನಾ ಸೊಬಗಿನ ಪದಲಯ ನರ್ತನದೇ. ನಾನಾ ರಾಗದೇ, ನಾನಾ ಭಾವದೆ, ನಾನಾ ಸೊಬಗಿನ ಪದಲಯ ನರ್ತನದೇ. ಆನಂದದ ಸಿರಿಯ ಆನಂದದ ಸಿರಿಯ ನೀಡುವ ಸುಂದರಿಯೇ, ಆನಂದದ ಸಿರಿಯ ನೀಡುವ ಸುಂದರಿಯೇ. ಮಧು ಮಾಧರಿ ಸುಗುಣಾಕರಿ ಸುರ ಸುಂದರಿ, ಮಧು ಮಾಧರಿ ಸುಗುಣಾಕರಿ ಸುರ ಸುಂದರಿ, ಮಧು ಮಾಧರಿ ಸುಗುಣಾಕರಿ ಸುರ ಸುಂದರಿ, ಮಧುರ ತರಂಗ ಸುನಾದ ಬೀರುವ, ಮಧುರ ತರಂಗ ಸುನಾದ ಬೀರುವ, ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ, ಏನಿ ಮಹಾನಂದವೇ, ಏನಿ ಮಹಾನಂದವೇ, ಏನಿ ಮಹಾನಂದವೇ. ದೇವ ದೇವಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು. ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಚಿಂತೆಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ.
ಈ ಯುದ್ಧವು ಮುಗಿದ ಬಳಿಕ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರೋ? ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಭಾಮಿನಿ, ಸಮಾಧಾನ ಭೇದವೆಲ್ಲ ಸಮಾಧಾನ ಫಲವಾಯಿತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರದಂಡವಿಂದು ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ. ಧರ್ಮರಾಜ ಸ್ಥಾಪನೆಗೆ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮಭೂಮಿ ಭಾರತವು ಧನ್ಯ ಮಾಡುದೆ, ಶಾಂತಿ ಧನ್ಯ ಮಾಡುದೆ. ಭಯವಿದೇಕೆ ಶಾಂತಿ ಕಾಂತಿ ಪ್ರೇಮ ಪೂರಿತೆ, ಶಾಂತಿ ಪ್ರೇಮ ಪೂರಿತೆ, ಪ್ರೇಮ ಪೂರಿತೆ, ಪ್ರೇಮ ಪೂರಿತೆ. ಪ್ರಭು, ರುಕ್ಮಿಣಿ, ಈ ಮಾನವ ಲೋಕವನ್ನು ಪ್ರಳಯದಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲಿಕ್ಕೆ ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸಿದೇವ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಹಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ದರ್ಪದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು. ಪ್ರಭು, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನು ಜೀವಂತ ಮಾಡಬಲ್ಲೆ. ಅದನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ,
ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯುಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ಸಂಪೂರ್ಣವಾಗಿ ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದವರದು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ವಾಸುದೇವ, ಈ ಯುದ್ಧವನ್ನು ನಿಲ್ಲಿಸಿ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸಿ ನೋಡಿ, ಸಫಲಗೊಳ್ಳುವುದು. ಇಂದು ಶೈರ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಇಂದು ಶೈರ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ. ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ಉಳಿಸಿ
ಮಂದ ಪರಿಮಳವ ಧರಿಸಿ ಮಂದಹಾಸದಿಂದ ಎಲ್ಲ ವರಿಸಿ ಮನ ಮಂದಿರದೊಳು ನೆಲೆಸಿ ಮಂದಿರದೊಳು ನೆಲೆಸಿ ಪ್ರಣಯಾನಂದದ ತನಿರಸ ಬೀರುವ ಪ್ರಣಯಾನಂದದೇ ತನಿರಸ ಬೀರುತ್ತ ಚೆಲುವಿನ ತಾರೆ ಬಲವನ್ನು ತೋರುವೆ ಇಳುಕು ನೀಲಾಂಬರಿ ಚೆಲುವಿನ ತಾರೆಯೇ ಒಲವನ್ನು ಕೋರುವೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯೇ ಒಲವನ್ನು ಕೋರುವೆ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಸುಂದರವದನೆ ನಯನ ಮನೋಹರಿಯೇ ಗಿರಿಧರ ನರಸಿದಯಾಮಯೇ ಮಂದರ ಗಿರಿಧರ ನರಸಿದಯಾಮಯೇ ಸಿಂಧು ಶೈರಸಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ಶೈರಸಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬಿಡವೋ ದೀನ ಬಾಂಧವ ಜ್ಞಾನದಯ ಸಿಂಧು ದೀನ ಬಾಂಧವ ಜ್ಞಾನದಯ ಸಿಂಧು ಕ್ಷೀಣಮಾದುದು ಅಂತಃಕರಣ ಶೋಣಿಯೋ ಜೀವಿಪುದಿಂತನಾ ಕ್ಷೀಣಮಾದುದು ಅಂತಃಕರಣ ಶೋಣಿಯೋ ಜೀವಿಪುದಿಂತನಾ ದೀನ ಬಾಂಧವ ಜ್ಞಾನದಯ ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೇ ಕೃಷ್ಣ ಕೃಷ್ಣ ಕೃಷ್ಣ
ಪರಮಾತ್ಮ. ಪಂಚಪಾಂಡವರ ಪತ್ನಿಯಾಗಿದ್ರು ಸಹ ಏನನ್ನ ಬಿಚ್ಚಿರುವ ಮುಡಿಯನ್ನು ಕಟ್ಟಿಸುವವರು ಯಾರೂ ಇಲ್ಲದಾಯಿತು. ನಿಮಗಾದ್ರೂ ಈ ನಿಮ್ಮ ಸಹೋದರಿ ಕಷ್ಟವೇನೆಂಬುದು ಅರಿವಾಗುತ್ತಿಲ್ಲವೇ ದೇವ? ಬೇಗನೆ ಬಂದು ಈ ಸಹೋದರಿಯ ಕಷ್ಟವನ್ನು ಪರಿಹರಿಸಿ ಕಾಪಾಡಬಾರದೆ ತಂದೆ, ಕಾಪಾಡಬಾರದೆ? ದೇವಿ, ಏತಕ್ಕೆ ಚಿಂತಿಪೆ? ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿ? ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿ? ಸೈರಿಸುತ್ತ ಪವಲಲನ ಮಣಿಯಳು ಸೈರಿಸುತ್ತ ಪವಲಲನ ಮಣಿಯಳು. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿ? ಪಂಚ ಪಾಂಡವರ ಹರಸಿ ಎನ್ನಿಸಿ ಪಂಚ ಪಾಂಡವರ ಹರಸಿ ಎನ್ನಿಸಿ ಮನದೊಳಗೆ ಪರಿ ದುಃಖಿಪುದು ತರವೇ. ಮನದೊಳಗೆ ಪರಿ ದುಃಖಿಪುದು ತರವೇ. ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಬರುವುದು ನಮಗೆ ಅಪಕೀರ್ತಿಯು ಕೇಳ್. ಬರುವುದು ನಮಗೆ ಅಪಕೀರ್ತಿಯು ಕೇಳ್. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿ? ಸೈರಿಸುತ್ತ ಪವಲಲನ ಮಣಿಯಳು ಎದುರುತ್ತ ಪವಲಲನ ಮಣಿಯಳು. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿ? ದ್ರುಪದ ಕುಮಾರಿ, ದ್ರುಪದ ಕುಮಾರಿ. ದೇವಿ, ಕಳೆದು ಹೋದ ದುರ್ಘಟನೆಗಳನ್ನು ನೆನೆಯುತ್ತಾ ಏಕೆ ಏಕೆ ನಿನ್ನ ಮನಸ್ಥೈರ್ಯವನ್ನು ಹಾಳು ಮಾಡಿಕೊಳ್ಳುತ್ತಿರುವೆ? ದ್ರೌಪದ, ನಿನ್ನ ಬಹುದಿನಗಳ ಬಯಕೆಯು ಈಡೇರುವ ಕಾಲ ಬಹಳ ಸನ್ನಿಹಿತವಾಗಿರುವುದು. ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ನಿನಗಿನ್ನು ಬಿಟ್ಟಿಲ್ಲವೇ ನನ್ನ ಈ ನಿನ್ನ ಹುಚ್ಚುತನದ ಭ್ರಾಂತಿ? ವಿಷದ ಕಜ್ಜಾಯವನ್ನು ತಿಂದಿಸಿ ನಮ್ಮ ಇವರನ್ನು ಕೊಲ್ಲಲು ಯತ್ನಿಸಿದ ವಿಷದಂತೆ ವಿರುಳನೆ ನಮಗೆ ಶಾಂತಿ ಘೋರ ಕಷ್ಟಪರವಿಲ್ಲದೆ ನೆರೆದ ಸಮಾಜದಲ್ಲಿ ಪಾಂಚಾಲಿ ನನ್ನ ತೊಡೆಯ ಮೇಲೆ ಕುಳಿತುಕೋ ಎಂದು ತೊಡೆ ತಟ್ಟಿ ಕರೆದನಲ್ಲ ಆ ಕುರುಡನ ಕೊಂದಿ ಆಗಲೂ ಶಾಂತಿ ಅರಣ್ಯ
ದುರಹಂಕಾರದೆ ಸಿರಿಯಂ ಮೆರೆದು ದುರಹಂಕಾರದೆ ಧಿಕ್ಕರಿಸಿ ಬರು ಸಂಖ್ಯೆ ಮೆರವ ವೈರಿ ಗುರುಕುಲ ಹದವರನ್ನು ವಂದಿಸುವೆನು ಅಗ್ರಜ ಅನುಜರೆಂಬುವ ಹಕ್ಕರ ಇಲ್ಲದೆ ಕೊಬ್ಬಿದ ಕುರುಡನ ಕೊಂದಿಗಳಂಗ ಅನುಜರೆಂಬುವ ಹಕ್ಕರ ಇಲ್ಲದೆ ಕೊಬ್ಬಿದ ಕುರುಡನ ಕೊಂದಿಗಳಂ ಪಕ್ಕದವೆಲ್ಲವ ಭಕ್ತಿಸಿ ನಮಗ ನ್ಯಾಯವ ತೆಗೆದ ರಕ್ಕಸರಂ ಪಕ್ಕದವೆಲ್ಲವ ಭಕ್ತಿಸಿ ನಮಗ ನ್ಯಾಯವ ತೆಗೆದ ರಕ್ಕಸರಂ ಲೆಕ್ಕಿಸದೆ ಸಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನೆ ರಣದೊಳಗೆ ಲೆಕ್ಕಿಸದೆ ಸಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನೆ ರಣದೊಳಗೆ ಸಭೆಯಳು ಪತ್ನಿಯ ಗರ್ಭದಿ ಜರಿದ ಸಭೆಯಳು ಪತ್ನಿಯ ಗರ್ಭದಿ ಜರಿದ ದುರ್ಮೂರ್ಖರವರ ಎದೆಯಲ್ಲಿ ಬಗೆದು ವೈರಿ ಗುರುಕುಲ ಹದವರದು ಒದಿಸುವೆನು ಸಿರಿಯಂ ಮೆರೆದು ದುರಹಂಕಾರದೆ ಸಿರಿಯಂ ಮೆರೆದು ದುರಹಂಕಾರದೆ ಧಿಕ್ಕರಿಸಿ ಬರು ಸಂಖ್ಯೆ ನೆರವ ವೈರಿ ಗುರುಕುಲ ಹದವರದು ಗುರುಕುಲ ಹದವರದು ಹೇಗೆದು ಬಿಸಾಡುವೆನು ಅಗ್ರಜ ಆದ್ದರಿಂದ ಈ ಭಯಂಕರ ಕುರು ಸಂಗ್ರಾಮ ಕ್ಷೇತ್ರದಲ್ಲಿ ಕುರು ರಕ್ತಸ್ಥಾನದೊಂದಿಗೆ ನಮ್ಮಗಳ ಬಂಧವನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ. ಸಹೋದರ ಸಹೋದರ ಸಹೋದರ, ನನ್ನ ಮೇಲೆ ಕೋಪವೇ ತಮ್ಮ. ನಿನ್ನ ಮನದ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಆದರೆ ನಮ್ಮ ಅಭಯಪ್ರದಾತನೂ ಆದ ಶ್ರೀಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿರುವ ವಿಚಾರವನ್ನು ಈಗ ತಾನೇ ಅರ್ಜುನನಿಂದ ಕೇಳಿ ತಿಳಿದಿರುವೆನು. ಇನ್ನೇನು ಪರಮಾತ್ಮನ ಆಗಮನವೂ ಆಗುವುದು. ಶಾಂತನಾಗು ಸಹೋದರ, ಶಾಂತನಾಗು. ಪರಮಾತ್ಮನು ಬಂದೊಡನೆ ಆ ವಿಚಾರವಾಗಿ ಚಿಂತಿಸೋಣ. ಶಾಂತನಾಗು ತಮ್ಮ, ಶಾಂತನಾಗು. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ ಪೊರೆವಾ ಭಗವಂತನೇ, ಮುಕ್ತಿಯ ಕೊಡುವ ಮುರರಿಯೇ. ಭಕ್ತರ ಪೊರೆವಾ ಭಗವಂತನೇ, ಮುಕ್ತಿಯ ಕೊಡುವ ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ.
ಕಮಲಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕಂಚದಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕಂಚದಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕಂಚದಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ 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 ಪ್ರಯತ್ನಕ್ಕೆ ಪ್ರಸನ್ನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನೂ ವಹಿಸಿದೆಯಾ ದೇವದೇವ. ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದೇ ಸರಿ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಕರ್ತವ್ಯ. ಅದು ಹಾಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ನೀವು ಯಾವ ನಿರ್ಧಾರವನ್ನು ಕೈಗೊಂಡಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಅಪಾರ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಏನು ಪ್ರಯೋಜನ ಪರಮಾತ್ಮ? ಉಭಯರು ಶಾಂತಿಯಿಂದಿರುವುದು ಮೇಲಲ್ಲವೇ? ಅಂದರೆ ನಿನ್ನ ಮಾತಿನ ಅರ್ಥ? ಕೃಷ್ಣ, ಸಮರವನೊಲ್ಲೆನಯ್ಯ ಕಮಲಾಕ್ಷ ಸಮರವನೊಲ್ಲೆನಯ್ಯ ಕಮಲಾಕ್ಷ ಜಲದ ಪುಳಿಯಂತೆ ಸಿರಿಭೋಗ ನಶ್ವರ ಜಲದ ಪುಳಿಯಂತೆ ಸಿರಿಭೋಗ ನಶ್ವರ ನಿಮದನ್ವಯ ಅಶಾಶ್ವತ ನರ ಜನ್ಮ ನಿಮದನ್ವಯ ಅಶಾಶ್ವತ ನರ ಜನ್ಮ ನಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ. ವಾಸುದೇವ, ಧರ್ಮನಂದನ, ದರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಯನ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ತಾಪುಗೆ. ಹೇಳು ಪರಮಾತ್ಮ. ದರೆಯ ದುರಾಸೆಗೆ ಕಾಳಗ ಬಯಸಿ ಗುರು
ಭರತ ಭೂಮಿಯನ್ನು ಯಾರಾಳಿದರು ಸಮರವನಲ್ಲೆನಯ್ಯ ಸಮರಾಜ ಜಲದ ಬಪುರಿಯಂತೆ ಸಿರಿಭೋಗ ನಶ್ವರ ಜಲದ ಬಪುರಿಯಂತೆ ಸಿರಿಭೋಗ ನಶ್ವರ ನಿಮದನ್ವಯ ಅಶಾಶ್ವತ ನರ ಜನ್ಮ ನಿಮದನ್ವಯ ಅಶಾಶ್ವತ ನರ ಜನ್ಮ ನಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನಲ್ಲೆನಯ್ಯ ಸಮರವನಲ್ಲೆನಯ್ಯ ಎಂದು ಬನ್ನಿಯೇ ಪರಮಾತ್ಮ. ಅಸ್ಥಿರವಾದ ರಾಜ್ಯದಾಸೆಗಾಗಿ ಅಪಾರ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಹೆಪ್ಪುಗಟ್ಟಿದ ರಕ್ತದ ಕಡಗಳಿಂದ ಕೂಡಿದ ಈ ಭರತ ಭೂಮಾತೆಯ ಶಿರವನ್ನು ದೇವ ಅದಾವ ಅಮೃತ ಜಲದಿಂದ ತೊಳೆದು ಸ್ವಚ್ಛಗೊಳಿಸಲಿ ಏಳು ಪರಮಾತ್ಮ. ನನ್ನಿಂದ ಒಂದು ಸಣ್ಣ ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರೆ. ಆದ್ದರಿಂದ ನೀವು ನಮ್ಮ ಕಡೆಯ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸೂ ವಾಸುದೇವ. ಸತ್ಪುರುಷರ ದುಷ್ಟರ ದುರಾಚಾರಗಳಿಂದ ಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮ ಸಮ್ಮತವಾದರೂ ಈ ನಿನ್ನ ಸಹೋದರರ ಅಭಿಮತ? ವಾಸುದೇವ, ನಮ್ಮಗಳ ಅಭಿಮತವೇ ತಿಳಿಸುವೆನು ಕೇಳು. ಮಧ್ಯಮದಿಯ ಕೌರವರ ಸಂಧಿ ನಮಗೆ ಸಲ್ಲದು. ಮಧ್ಯಮದಿಯ ಕೌರವರ ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಳೆ ವಂದಿಸಿ ಬೇಡುವೆ ನಿನಗೆ ವಾಸುದೇವ. ತಂದೆ ಪಾಂಡು ಜನಕ ನಾಳೆ ವಂದಿಸಿ ಬೇಡುವೆ ನಿನಗೆ. ಮಧ್ಯಮದಿಯ ಕೌರವರ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು ವಾಸುದೇವ. ಭಿಕ್ಷ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಹೋಗ್ತಿದೆ. ಏ ಕೃಷ್ಣ, ಭಿಕ್ಷ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಹೋಗ್ತಿದೆ. ಶ್ರಮವಹಿಸಿ ದುಡಿದಿಹನೆ, ಶ್ರಮವಹಿಸಿ ದುಡಿದಿಹನೆ. ಒಪ್ಪಿದ ಗುರು ರಾಕ್ಷಸರ ಧರ್ಮ ಸೂರ್ಯ ಗದೆಯಲೇ. ಒಪ್ಪಿದ ಗುರು ರಾಕ್ಷಸರ ಧರ್ಮಶೀಲ ಗದೆಯಲೇ. ಮಧ್ಯಮದಿಯ ಕೌರವರ ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಳೆ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಳೆ ವಂದಿಸಿ ಬೇಡುವೆ ನಿನಗೆ. ಮಧ್ಯಮದಿಯ ಕೌರವರ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು ವಾಸುದೇವ. ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ದೊಡ್ಡ ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಭಾಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಳವೆಂದರೆ ಭಾತೃ ಎಂಬ ಭಾಷ ನಮ್ಮನ್ನು ಬಿಗಿಯಾಗಿ ಬಂಧಿಸಿದೆ. ಸುಡಬೇಕು ನಮ್ಮ ಈ ಹೇಳಿ ಜನ್ಮವನ್ನು. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ. ಅರ್ಜುನ, ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನು ಏಕೆ ಸಜೀವವಾಗಿ ಕೊಲ್ಲುತ್ತೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನೇ ತೊಲಗಿಸಿ ಮುಂಬರೋಣವೆಂದರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ನಮ್ಮ ಹೇಳಿ ಜನ್ಮಕ್ಕೆ ಧಿಕ್ಕಾರ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ರೂಪದ ನರೇಂದ್ರ ನಂದಿನಿ, ಏಕಮ್ಮ ಏಕೆ ಕಿನ್ನಳಾಗಿ ನಿಂತೆ?
ನಿನಗೂ ನಿನ್ನ ಪತಿಗಳ ಅಭಿಪ್ರಾಯ ಧರ್ಮಸಮ್ಮತ ತಾನೇ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ತಿಗಾದ ಅಪಮಾನದ ಬಗ್ಗೆ ಲವಲೇಶವು ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದೀತಣ್ಣ? ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮಪತಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರ ನನ್ನ ಪತಿ. ಛೀ! ಓಹೋ, ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಭಂಡ ಮಕ್ಕಳನ್ನು ಕೊಂದ ಗಂಡ ನಿಮಗೇಕೆ ಬೇಕು ಈ ಗಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕ ಶಾಲೆಗೆ ಹೋಗಿ ಬಿಡು ಬಿಡು ಪಾಂಚಾಲಿಯ ಸವಿ ನುಡಿಯ ಬಿಡು ಬಿಡು ಪಾಂಚಾಲಿಯ ಸವಿ ನುಡಿಯ ಹುಲಿ ಶೌರ್ಯದ ಮಾತಿಗೆಂದು ತಿಳಿಯಬೇಡ. ಮೃಡರಾಣ ಬಿಡನು ಯುದ್ಧವ ನಿಂದಾಣ ಬಿಡನು ಯುದ್ಧವ ಈಗಲೆಯೂ ಸೆದೆಬಡಿಯುವುದು ಗುರುಕುಲವಾ. ನೀವೇನು ಮಾಡುವಿರಿ? ಅಗ್ರಜನ ಮಾತಿಗೆ ಒಳಪಟ್ಟು ಈಗ ಮಾಡಿರುವ ಶಪಥವನ್ನು ಸಹ ಮರೆತು ಕೈ ಕಟ್ಟಿ ಕುಳಿತಿರುವಿರಿ ಅಲ್ಲವೇ? ನಾಚಿಕೆ ಆಗುದಿಲ್ಲವೇ ನಿಮಗೆ? ಸಾಕು, ಸುಮ್ಮನೆ ಇರಿ. ಓಹೋ, ನಿನ್ನ ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರನಿಗೆ ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡಿ ಹೋಗಿ ಸ್ವಾಮಿ. ದೇವಿ, ಅಣ್ಣ, ಇವರಾರೂ ನನ್ನ ಪತಿಗಳಲ್ಲಣ್ಣ, ಇವರಾರೂ ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ ಸಹೋದರಿ, ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ಈಗ ಚೆನ್ನಾಯಿತು.
ಸಹಜರೈವರ ಅಭಿಪ್ರಾಯವೇ ಒಂದು, ಈ ನನ್ನ ತಂಗಿಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ ವಾಸುದೇವ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಹೀಗಾಯ್ತಲ್ಲ ಎಂದು ಕೇಳಿದೆನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಚೆನ್ನಾಗಿ ಕೇಳಿದೆ. ಕೇಳಿ ಅದರಿಂದ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರು ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಸಂಬಂಧವಿಲ್ಲದೆ ಅಂದು ಪುರಸಭೆಯಲ್ಲಿ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿರತ್ತದಿ ಮಡಗಿ ಪಾಂಚಾಲಿಯ ಮುಡಿಯ ಕಟ್ಟಿಸುವೆನೆನುತಂ ಘನಗದಾದಂಡದಿ ದುರ್ಯೋಧನನ ತೊಡೆಯ ಕುಡಿಗುಟ್ಟುವೆನೆನುತಂ ನುಡಿದೆಯೋ ನೀನಂದು ಗಂಡುಗಲಿ ಡಂಬದ ನುಡಿಯ ನುಡಿದು ಭಾವ ವಾಸುದೇವ ಮರತೆಯೋ ಮರೆತು ನಿದ್ರೆಯೋಳಿಯೋ ಹಿಡಿಂಬ ಮನೋಹರ ಹಡಗಲಿ ನಿನ್ನಿ ಕೂಹದ ಕಂಠದ ಕರುಳಿರಿಯುವ ಬಿರುದುನೆ ಕಣ್ಣೀರ ಕರೆಯದಿರುವಲ್ಲವೇ? ಕೋಟೆ ಗುಡಿಗೆ ಗುಡಿಗೆ ನಡುಗಲಿ ಭೂಮಿ ನಡುಗಿ ನಡುಗಿ ಗಿರಿಯಲಿ ಒಟ್ಟಿ ರಮದಲ್ಲಿ ಸಪ್ತ ಸಾಗರವು ಕರೆಯಲಿ. ಕೋಟೆ ಗುಡಿಗೆ ಗುಡಿಗೆ ನಡುಗಲಿ ಭೂಮಿ ನಡುಗಿ ನಡುಗಿ ಗಿರಿಯಲಿ ಒಟ್ಟಿ ರಮದಲ್ಲಿ ಸಪ್ತ ಸಾಗರವು ಕರೆಯಲಿ. ವಾಸುದೇವ ಕುರುವರ ಶಿರವ ಕಡಿಯದ ಬಿಡನವು, ಕುರುವರ ಶಿರವ ಕಡಿಯದ ಬಿಡನು. ಶರದಿ ಗಂಧದಲ್ಲಿ ಕೊಲೆಗೆದ ವಿಜಯವ, ಶರದಿ ಗಂಧದಲ್ಲಿ ಕೊಲೆಗೆದ ವಿಜಯವ. ಕುರುಕುಲ ಭಾನ್ ಕಡಿದಿಡುವೆ, ಕುರುಕುಲ ಭಾನ್ ಕಡಿದಿಡುವೆ. ತುರುಳ ಕೌರವರ ಪರಿ ಪರಿಹಿರಿದರೆ, ತುರುಳ ಕೌರವರ ಪರಿ ಪರಿಹಿರಿದರೆ ಕೋಟೆ ಗುಡಿಗೆ ಗುಡಿಗೆ ನಡುಗಲಿ ಭೂಮಿ ನಡುಗೆ ನಡುಗೆ ತಿರುಗಲಿ ಒಟ್ಟಿ ರಮಣದಲ್ಲಿ ಸಪ್ತ ಸಾಗರವು ಕರೆಯಲಿ ಕರೆಯಲಿ ಕರೆಯಲಿ. ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನೀ ಕಂಬನಿಗೆ ಬದಲಾಗಿ ಹಾಗೆಯೇ ಎಣ್ಣೀರ ಕಣ್ಣಲ್ಲಿ ಶತ ಸಹಸ್ರ ಮಿಳಿ ಕಂಬನಿಯ ಧರಿಸುವೆ. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರ ಸೆಳೆದು ತರುವೆ ನಾಂ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳು. ಭಾಗ್ಯದು ದುಶ್ಯಾಸನನ ಹೊಳ ಪುಡಿಗಟ್ಟಿ ಪೋಟಕ್ಕೆ ದುರ್ಯೋಧನನ ತೊಡೆಯ. ದೃಪದ ಸುತೆ ಕಟ್ಟಿಸುವೆ ನಿನ್ನಿ ಬಿರುಗುಡಿಯ ಹೊಡೆದಿರು ಹೃದಯ. ನರಕ ಮರ್ದನ ಕೇಳಿ ಎಲ್ಲರೂ ಈ ಭೀಮನ ಅಭಿಮತ. ಬಳ ಶೂನ್ಯತೆಯ ಕುಲ ಹೇಡಿಗಳನ್ನು ಸೆರೆ ಬಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ಎಣೆಗಳನ್ನು ಕೆಡಿವಿ ರಣದಾಹ ಮುಗಿಸಿಕೊಳ್ಳೆ.
ಪಾಂಡವರ ರಸಿಯ ತುರುಗನು ಮುಟ್ಟಿದ ಷಂಡ ಕೌರವರ ಗೊಂಡಿಗೆ ಸೀಳಿ ಪಾಂಡವರ ರಸಿಯ ತುರುಗನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳಿ ಕಣ್ಣ ಜಲ್ಪಗಳ ಕೊಂಡರಿಸಿ ಒಳಚಂಡಿಗೌತಣವ ಮಾಡಿರುವೆ ಕಣ್ಣ ಜಲ್ಪಗಳ ತುಂಡರಿಸಿ ಒಳಚಂಡಿಗೌತಣವ ಮಾಡಿರುವೆ ಕರವ ಮೋಡದನ್ವಯ ಹಾರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಕರವ ಮೋಡದನ್ವಯ ಹಾರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿ ನೆರವ ಕುರುವರ ಕಾಲ್ಗಳ ಹಿಡಿದು ದರ್ಪದಿ ನೆರವ ಕುರುವರ ಕಾಲ್ಗಳ ಹಿಡಿದು ಗಿರಗಿರನ ತಿರುಗಿಸಿ ನರ ತಪ್ಪಳಿಸುವೆ ನದಿಯ ಕುಲ ಹೇಳಿಗಳನ್ನು ಬೆಳತಂದು ನನಗೆ ತಲೆಗಳನ್ನು ಬಚ್ಚಿ ಎಣಗಳನ್ನು ಗೆಳಿವಿರಣ ದಾಹವಿರಿಸಿಕೊಳ್ಳೆ ಬಲಸೂತನೆಯ ಕುಲ ಹೇಳಿಗಳನ್ನು ಬೆಳತಂದು ನನಗೆ ತಲೆಗಳನ್ನು ಬಚ್ಚಿ ಎಣಗಳನ್ನು ಗೆಳಿವಿರಣ ದಾಹವಿರಿಸಿಕೊಳ್ಳೆ ದಾಹವಿರಿಸಿಕೊಳ್ಳೆ ವಾಸುದೇವ ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿ ಬಿಡು. ಭೀಮಸೇನ, ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ ಪಾಲಾಕ್ಷನನ್ನೆಚ್ಚಿಸಿ ಪಡೆದನಿ ಪಾಶುಪತಾಸ್ತ್ರವಂ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದನ ವಿಜಯನೆಂಬ ಹೆಸರ ಹರಿಗಳಾಟ ಗೈಯವು ಅಮಿತೋತ್ಸಾಹಿಂದಿಯ ಅನುಜರನಿ ಪರಿನೋಯಿಪದು ತರವೆ ಧರ್ಮ ಜಗೆ ಕೃಷ್ಣ. ವಾಸುದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಇದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಕೃಷ್ಣ, ಕೇಶವನಿನ್ನ ಆಶೀರ್ವಾದದ ಮಹಿಮೆಯಿಂದಲವೇ ಜಗವಿಗುವುದು. ಕೇಶವನಿನ್ನ ಆಶೀರ್ವಾದದ ಮಹಿಮೆಯಿಂದಲವೇ ಜಗವಿರುವುದು. ಅನುದಿನ ನಿಮ್ಮನ್ನು ಸ್ಮರಿಸುವ ನಮ್ಮನ್ನು ದೇವಾ ಶ್ರೀಹರಿ. ಅನುದಿನ ನಿಮ್ಮನ್ನು ಸ್ಮರಿಸುವ ನಮ್ಮನ್ನು ಈ ಪರಿಶೋಧನೆ ಕೈಯುವುದೇನೈ. ಈ ಪರಿಶೋಧನೆ ಕೈಯುವುದೇನೈ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಆದರಿಸಿ ಪೊರೆಗೈ ದೀನರ ದೊರೆಯೇ. ಆದರಿಸಿ ಪೊರೆಗೈ ದೀನರ ದೊರೆಯೇ.
ಕಡೆಗಣಿಸಿದ ಕೌರವ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ ವನವಾಸದಳು ಬಳಲಿದ ನಮ್ಮನು ಕೃಷ್ಣ ಶ್ರೀಹರಿ ವನವಾಸದಳು ಬಳಲಿದ ನಮ್ಮನು ನರಳಿಸಿದರು ಕೌರವನು ನರಳಿಸಿದರು ಕೌರವನು ಅನುಜರಳು ಅನ್ಯಾಯ ಸರಿಯೇ ದೊರೆಯೇ ಅನುಜರಳು ಈ ನ್ಯಾಯ ಸರಿಯೇ ದೊರೆಯೇ ಆದರಿಸಿ ಪೊರೆಗೈ ದೀನರ ದೊರೆಯೇ ಆದರಿಸಿ ಪೊರೆಗೈ ದೀನರ ದೊರೆಯೇ ಕೃಷ್ಣ ಶ್ರೀಹರಿ ಪರಮಾತ್ಮ ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಬೇಕು. ತಂಗಿ ನೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಬೇಕು. ಆಗಲಿ ಪರಮಾತ್ಮ. ಅಣ್ಣ, ಸಹೋದರಿ, ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡ್ರು. ಈಗ ಬಿಚ್ಚಿರುವ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವು ಅದು ನಿನ್ನದಲ್ಲವೇ ಅಣ್ಣ? ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸಾಧೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ, ವ್ಯಾಕುಲ ಪಡಲಿಗೆ ಮೃದು ಹೃದಯವೇ ನೀನು. ವ್ಯಾಕುಲ ಪಡಲಿಕೆ ಮೃದು ಹೃದಯವೇ ನೀನು. ಮರೆವೆನೆ ನಿನ್ನನು ಮುರವೈರಿ, ಮರೆವೆನೆ ನಿನ್ನನು ಮುರವೈರಿ. ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿನ್ನ ಏಳಿಗೆಗಾಗಿಯೇ ಮರೆತೆನೆ ವಿಶ್ರಾಂತಿ. ನಿನ್ನ ಏಳಿಗೆಗಾಗಿಯೇ ಮರೆತೆನೆ ವಿಶ್ರಾಂತಿ. ಸಮಯನೆಗಿಂದು ಒದಗಿ ಬಂದಿರುವುದು ಚಿಂತೆ ಪಡಲು ಚಿಂತೆಯಿರೋ. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದೆ ಪಡದಿರು. ಶಾಂತಿಯ ತಾಳೆ ನಿನ್ನಯ ಮನದಿ. ಚಿಂತೆ ಪಡದಿರು. ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ.
ಕಪಿಧ್ವಜವದಿ ಸತ್ಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರುತ್ತಿ ಸದೆಯಳ ಚಿಂತೆ ಪಡದಿರು ಸದೆಯಳ ಚಿಂತೆ ಪಡದಿರು ನೀ ತಂಗಿ. ಸಹೋದರಿ, ಅಣ್ಣ, ನೀನು ದುಃಖಿಸಬೇಡ. ನಾನು ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗಿ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ಹಾಗೆ ಆಗಲಿ. ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು. ನಾನಿನ್ನು ಬರಲಿ. ಹಾಗೆ ಆಗಲಿ ಅಣ್ಣ.